ನಮಸ್ತೆ, ನಾನೀಗ ಒಂದು ಜಾನಕಾಗೆಯ ಕಥೆಯನ್ನು ಹೇಳುತ್ತೇನೆ. ಆಗ ಬೇಸಿಗೆ ಕಾಲ, ಮಧ್ಯಾಹ್ನ ಹೊತ್ತು, ತುಂಬಾ ಬಿಸಿಲಿತ್ತು. ಬಾಯಾರಿಕೆಯಿಂದ ಬಳಲಿದ ಒಂದು ಕಾಗೆ ನೀರನ್ನ ಹುಡುಕುತ್ತಾ ಹುಡುಕುತ್ತಾ ಹೊರಟಿತು. ಎಲ್ಲೂ ಎಲ್ಲಿಯೂ ನೀರು ಸಿಗಲಿಲ್ಲ. ನದಿ ಕೆರೆಗೆಲ್ಲ ನೀರೆಲ್ಲ ಬತ್ತಿ ಹೋಗಿದ್ದವು. ಆಗ ಒಂದು ಮನೆ ಹತ್ರ ಸ್ವಲ್ಪ ದೂರ ಒಂದು ಮಣ್ಣಿನ ಮಡಕೆ ಕಾಣಿಸುತ್ತಿತ್ತು. ಮಡಕೆ ಮೇಲೆ ಕೂತ್ಕೊಂಡು ನೀರನ್ನ ಬಗ್ಗಿ ಕುಡಿಯಕ್ಕೆ ಪ್ರಯತ್ನ ಪಟ್ಟಿತ್ತು. ಆಗ ನೀರು ಸ್ವಲ್ಪ ಅಡಿಯಲ್ಲಿ ಇತ್ತು. ಆಗ ಅದಕ್ಕೆ ನೀರು ಸಿಗಲಿಲ್ಲ. ಕಾಗೆಯ ಅದೃಶ್ಯ ಚೆನ್ನಾಗಿರಲಿಲ್ಲ. ಆಗ ಸ್ವಲ್ಪ ಒಂದು ಉಪಾಯ ಬಂತು. ಒಂದೊಂದು ಕಲ್ಲನ್ನ ಮಡಿಕೆ ಒಳಗೆ ಹಾಕೋಣ ಅಂತ. ಆಗ ಅಳ್ಳಿಯಲ್ಲಿಯೂ ಆ ಕಲ್ಲುಗಳನ್ನು ನೋಡಿತ್ತು. ಸ್ವಲ್ಪ ಕೆಳಗೆ ಕಲ್ಲಿತ್ತು. ಒಂದೊಂದು ಕಲ್ಲನ್ನ ತಗೊಂಡು ಮಡಿಕೆ ಒಳಗೆ ಹಾಕಿತ್ತು. ಆಗ ನಿಧಾನವಾಗಿ ನೀರು ಮೇಲಕ್ಕೆ ಬರಕ್ಕೆ ತೊಡಗಿತ್ತು. ಆಗ ಕಾಗೆ ಸಂತೋಷದಿಂದ ನೀರನ್ನ ಕುಡಿದು ಹಾರಿ ಹೋಯ್ತು. ನಮಗೆ ಮನಸ್ಸಿದ್ರೆ ಮಾರ್ಗ. ಎಲ್ಲರಿಗೂ ನಾನೊಂದಿವತ್ತು ಕತೆ ಹೇಳಲು ಇಷ್ಟಪಡುತ್ತೀನಿ. ಕತೆಯ ಹೆಸರು ಬುದ್ಧಿ ಕಲಿತ ಎತ್ತು. ಕಾಡಿನಲ್ಲಿ ಸಮೀಪದ ಒಂದು ಎತ್ತು ವಾಸವಾಗಿತ್ತು. ಅದು ಕಾಡಿನಲ್ಲಿ ಸುತ್ತಾಡುತ್ತಿತ್ತು. ಇತರ ಪ್ರಾಣಿಗಳನ್ನು ಕಂಡು ತಮಾಷೆ ಮಾಡುತ್ತಿತ್ತು. ಒಂದು ದಿನ ಕಾಡಿನಲ್ಲಿ ಸುತ್ತಾಡುತ್ತಿರುವಾಗ ಕೋತಿ ಎತ್ತಿಗೆ ಡಿಕ್ಕಿ ಹೊಡೆಯಿತು. ಹೇ ಕೋತಿಯೇ, ನಿನಗೆ ಸರಿಯಾಗಿ ನಡೆಯಲು ಬರುವುದಿಲ್ಲವೇ? ಯಾಕೆ ಮರದಿಂದ ಮರಕ್ಕೆ ಹಾರುವೆ ಎಂದು ಗದರಿಸಿತು. ಒಮ್ಮೆ ಒಂಟೆಯೊಂದು ಎದರಿ ಬಿದ್ದಿತ್ತು. ಹೇ ಡುಬ್ಬದ ಪ್ರಾಣಿಯೇ, ನಿನ್ನ ಬೆನ್ನಲ್ಲಿರುವ ಡುಬ್ಬವನ್ನು ತೆಗೆದಿಕೋ ಅಂತ ದೇವರ ಹತ್ರ ಕೇಳಿಕೋ ಎಂದು ಹೇಳಿತು. ಈ ಜಂಬದ ಎತ್ತನ್ನು ವನದೇವತೆ ಪ್ರತಿದಿನ ನೋಡುತ್ತಿದ್ದಳು. ಒಂದು ದಿನ ವನದೇವತೆ ಪಾಠ ಕಲಿಸಬೇಕೆಂದು ತೀರ್ಮಾನಿಸಿದಳು. ಒಂದು ದಿನ ವನದೇವತೆ ಕುತ್ತಿಗೆಯ ಬದಿಗೆ ಎರಡು ಚೀಲವನ್ನು ಕಟ್ಟಿದಳು. ನಿನ್ನ ತಪ್ಪು ಮಾಡಿದ್ರೆ ಅದು ಕೆಂಪು ಚೀಲದಲ್ಲಿ ತುಂಬಿಕೊಳ್ಳುತ್ತದೆ. ಬೇರೆ ಪ್ರಾಣಿ ತಪ್ಪು ಮಾಡಿದ್ರೆ ಅದು ನೀಲಿ ಚೀಲದಲ್ಲಿ ತುಂಬಿಕೊಂಡಿತ್ತು. ಕೆಂಪು ಚೀಲದಲ್ಲಿ ಬೇಗನೆ ತುಂಬಿಕೊಂಡಿತ್ತು. ನೀಲಿ ಚೀಲದಲ್ಲಿ ತುಂಬಾ ಜಾಗವಿತ್ತು. ನೀಲಿ ಚೀಲ ಹೇಗೆ, ಕೆಂಪು ಚೀಲ ಬೇಗನೆ ತುಂಬಿಕೊಂಡಿತ್ತು. ಇತರ ಪ್ರಾಣಿಗಳ ತಪ್ಪುಗಳನ್ನು ಹುಡುಕುವುದಕ್ಕಿಂತ ನಮ್ಮ ಕುಂದು ಕೊರತೆಗಳನ್ನು ಹೋಗಲಾಡಿಸಬೇಕು. ಈಗ ಎತ್ತಿಗೆ ತನ್ನ ತಪ್ಪಿನ ಹರಿವಾಯಿತು. ಅಂದಿನಿಂದ ಇತರ ಪ್ರಾಣಿಗಳನ್ನು ನೋಡಿ ತಮಾಷೆ ಮಾಡುವುದನ್ನು ಬಿಟ್ಟಿತು. ಈ ಕಥೆಯ ನೀತಿ, ಎಲ್ಲ ಗುಣಗಳು ಇರುತ್ತವೆ, ಕೆಟ್ಟ ಗುಣಗಳು ಇರುತ್ತವೆ. ಧನ್ಯವಾದಗಳು. പോയപ്പോ അവിടെ മരത്തിന്റെ കൊമ്പിൽ ഇരുന്നപ്പോ
എനിക്ക് പറന്നു പോയി. പറന്നു പോയപ്പോ അവിടെ ഒരു വീട് കണ്ടു. ആ വീട്ടില് പൂടം കണ്ടു. ആ പൂടയില് വെള്ളരി കലർത്തി കാക്ക വിചാരിച്ചു. വിചാരിച്ചപ്പോ അപ്പൊ അതിൽ കുറച്ചേ ഉണ്ടായിരുന്നു. അപ്പൊ അത് കുടിക്കാനെ കഴിഞ്ഞില്ലായിരുന്നു. അപ്പൊ ആർക്കൊരു കാക്കൊരു ബുദ്ധി കിട്ടിയപ്പോ അപ്പൊ ബുദ്ധി കിട്ടിയപ്പോ അവിടെ ഒരു കല്ലുണ്ടായിരുന്നു. ചെറിയ ചെറിയ കല്ലുണ്ടായിരുന്നു. ആ കല്ലെടുത്തപ്പോ ഒന്നൊന്ന് ഇട്ടു. ഇട്ടിട്ടപ്പോ അത് വീട്ടിൽ വീട്ടിൽ എല്ലാം വന്ന് ഒന്ന് വന്ന് വന്നിട്ട് അയാൾക്ക് കുടിക്കാൻ കഴിഞ്ഞു. താഹാ വരുന്ന ഓർത്തുള്ള കുടിച്ചു. കുടിച്ചപ്പോ അയാൾക്ക് സന്തോഷമായി. അപ്പോ ആ കാക്ക പറന്നു പോയി. താങ്ക് യു. നമസ്കാരം. പൂമ്പാറ്റയും ചിലന്തിയും. ഒരു ദിവസം ഒരു ചെറിയ പൂമ്പാറ്റ മുറ്റത്തുള്ള ചെടികളിലെ പൂക്കളിൽ ഓരോന്നിലായി കയറിയിറങ്ങി തേൻ കുടിക്കുകയായിരുന്നു. അങ്ങനെ ഓരോ ചെടിയിലായി പറന്നു നടക്കുമ്പോൾ ഒരു ചെടിയിൽ ഒരു ചിലന്തി ചുറ്റി നടന്ന് വല കെട്ടുന്നത് കണ്ടു. പൂമ്പാറ്റ അതിശയത്തോടെ നോക്കി നിന്നു. നല്ല ഭംഗിയുള്ള ചിലന്തി വല കാറ്റിലാടുന്നത് കണ്ടപ്പോൾ പൂമ്പാറ്റയ്ക്ക് രസം തോന്നി. അവൾ ചിലന്തിയോട് ചോദിച്ചു, ചിലന്തിച്ചേട്ടാ ചിലന്തിച്ചേട്ടാ, ഇതെന്തിനാണുണ്ടാക്കുന്നത്? അപ്പോൾ ചിലന്തി പറഞ്ഞു, ഇതെനിക്ക് താമസിക്കാനുള്ള വീടാണ്. പൂമ്പാറ്റ പറഞ്ഞു, ചിലന്തിച്ചേട്ടാ, ഹാ എന്ത് ഭംഗി, എനിക്കിതിൽ കയറിയിരുന്ന് ഊനാലാടാൻ കൊതി തോന്നുന്നു. ചിലന്തി പൂമ്പാറ്റയെ വലയിൽ കയറ്റി ആടാൻ അനുവദിച്ചു. കുറച്ചാടിയപ്പോൾ പൂമ്പാറ്റയ്ക്ക് മതിയായി. തേൻ കുടിക്കാൻ പൂവിലേക്ക് പറക്കണമെന്ന് തോന്നി. പറക്കാൻ ശ്രമിച്ചപ്പോൾ ചിലന്തി വലയിൽ ഒട്ടിപ്പിടിച്ചിരിക്കുകയാണെന്ന് മനസ്സിലാക്കിയ അവൾ ഉറക്കെ കരഞ്ഞു, ചിലന്തിച്ചേട്ടാ ചിലന്തിച്ചേട്ടാ, എന്നെ രക്ഷിക്കണം, എനിക്ക് പറക്കണം, വേഗം വന്നേ. ഇത് കേട്ട് ചിലന്തി വലയുടെ ഉള്ളിൽ കയറി പതുക്കെ പൂമ്പാറ്റയെ വലയിൽ നിന്നും എടുത്ത് പറഞ്ഞു വിട്ടു. അവൾ സന്തോഷത്തോടെ ഓരോ പൂവിലും പറന്ന് കയറിയിറങ്ങി തേൻ കുടിച്ചു. ചിലന്തിച്ചേട്ടൻ സുഖമായി അവൻ്റെ വല വീട്ടിലിരുന്ന് പൂമ്പാറ്റയുടെ ഭംഗി കണ്ട് രസിച്ചു. താങ്ക് യു. ഗുഡ് മോർണിംഗ് ടീച്ചർ. ഞാൻ ആയിഷ തൻപാൽ. ഞാനൊരു കഥ പറയാൻ പോകുക. ദാഴ്ച വളഞ്ഞ കാക്ക. വെള്ള കാട്ടിൽ ഒരു കാക്ക താമസിച്ചിരുന്നായിരുന്നു. കാക്ക ഒരുപാട് ദൂരം പറന്നു വന്നപ്പോൾ താഴ്ക്കാൻ തുടങ്ങി. അങ്ങനെ ഒരു ചിലയിൽ വന്ന് ഇരുന്നു. അവൻ ചുറ്റുപാടും വെള്ളത്തിൽ നോക്കിയിരിക്കും. വെള്ളം കിട്ടില്ല. ദാഹം കാണാൻ വല്ലാതെ ക്ഷീണിച്ചിരുന്നു. കാട്ടിൽ മുഴുവനും നോക്കി, എവിടെയും ഇല്ലായിരുന്നു. അടുത്തുള്ള പട്ടണത്തിൽ പറഞ്ഞു. ഇരിക്കുമ്പോൾ അവിടെ ഒരു വീട് കണ്ടു. അങ്ങോട്ട് പോയി. കാക്ക അങ്ങോട്ട് പോയപ്പോൾ ചെറിയൊരു കുടം കണ്ടു. അതിൽ തലയിട്ട് നോക്കി. നോക്കിയപ്പോ കാക്കക്ക് അതില് വെള്ളമുണ്ടായിരുന്നു. അപ്പൊ കാക്കക്ക് സന്തോഷമായി. പക്ഷേ കാക്ക വെള്ളം കുടിക്കാൻ നോക്കുമ്പോൾ വെള്ളത്തിന്റെ അളവ് കുറവായിരുന്നു. കാക്ക കുറച്ചു നേരം ഇരുന്ന് ആലോചിച്ചായിരുന്നു. കാക്ക ആലോചിച്ചു, ഞാൻ അലക്ക് കല്ലുകളിട്ടാൽ വെള്ളം കൂടിക്കൂടി വരും. അങ്ങനെ കാക്ക ഒരു കല്ലെടുത്ത് വെള്ളത്തിൽ കിട്ടു. കൂടിക്കൂടി വരുമായിരുന്നു. അത് വെള്ളം പൊങ്ങി വരുമ്പോൾ അത് കാക്ക പെട്ടെന്ന് തന്നെ കുടിച്ചു. കാക്കയ്ക്ക് സന്തോഷമായി. കാക്ക പറന്നു പോയി. ഞാൻ കാക്കയുടെ കഥ പറയാൻ പോകുന്നു. ദാഹിച്ച് അലഞ്ഞ കാക്ക ഒരു കാട്ടിൽ ഒരു വലിയ മരമുണ്ടായിരുന്നു. അതിൽ ഒരു കാക്ക താമസിച്ചിരുന്നു. കാക്ക പറന്നു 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 മറ്റൊരു നാട്ടിലേക്കെത്തി. കാക്കയ്ക്ക് ഒരുപാട് ദാഹിക്കാൻ തുടങ്ങി. കാക്ക എവിടെയും നോക്കി, എവിടെയും വെള്ളമുണ്ടായിരുന്നില്ല.
ദാഹം കാരണം കാക്ക വളരെ ക്ഷീണിച്ചു. എങ്കിലും കാക്ക പറന്ന് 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 പോയി അവിടെ ഒരു വീടുണ്ടായിരുന്നു. അവിടെ എന്തായാലും വെള്ളമുണ്ടാവും എന്ന് കരുതി കാക്ക അവിടെ ഇരുന്നൊരു മരക്കൊമ്പിൽ ഇരുന്നു. അപ്പോൾ ഒരു പാത്രത്തിൽ കുറച്ച് വെള്ളമുണ്ടായിരുന്നു. അതിൽ കുറച്ചേ വെള്ളമുണ്ടായിരുന്നു. കാക്ക വാദിച്ചു അതിൽ കല്ല് ഇട്ടാൽ വെള്ളം മുകളിലേക്ക് വരുമെന്ന്. കാക്ക കല്ലുകൾ ഒക്കെ വെള്ളത്തിലിട്ട് വെള്ളം ഒക്കെ മുകളിലേക്ക് വന്നു. അപ്പോൾ കാക്കയ്ക്ക് ഒരുപാട് സന്തോഷമായി. കാക്ക വെള്ളം കുടിച്ച് പറന്ന് സന്തോഷത്തിൽ പോയി. താങ്ക് യു. നമസ്തേ കാഗയുണ്ണറിയോ, ഒന്ന് മലരുന്ന് കാക്ക കുളിച്ചിട്ടു അതൊക്കെ എന്ത് കിളക്കെന്ത് തിണ്ടി കാണിച്ചിട്ടു തിണ്ടി ഒന്ന് ആരോയിട്ടു ആരോഗ്യ മരലിമ്പലി കുളിച്ചിട്ടു അല്ലിക്കൊന്ന് നരി ബന്തു നരി എളിതു അതൊന്നു നനെ കൊടുത്ത തിണ്ടി ഇല്ല അത് ഹേളിതു നീനെഷ്ടു ചെന്നാഗിജ്ജാ നീനൊന്നു ആടുകയല്ലെന്ന് ഹേളിതു കാക്ക അത തിണ്ടിനൊളകെ ബിദ്ദിത്തു ಆಗ ನರಿ ಬೇಗ ಬೇಗ ತಿಂದಿತ್ತು. ಗುಡ್ ಮಾರ್ನಿಂಗ್ ಸರ್. ಒಂದು ದಿವಸ ಒಂದು ಚೆರಿಯ ಪೂಂಬಾಟ ಮುಚ್ಚತ್ತುಳ್ಳ ಚಡಿಗಳಿಲೆ ಹೂಕಳ್ಳಿ ಓರೋನಿಲಾಯಿ ಕಯರಿ ಇರಂಗಿ ತೇನ್ ಕುಡಿಕೋಗೆಯಾಯಿರುನು. ಅಂಗನೆ ಓರೋ ಚಡಿಯಿಲಾಯಿ ಪರನ್ನು ನಡಕುಂಬೋ ಒಂದು ಚಡಿ ಒಂದು ಚಿಲಂದಿ ಕುತ್ತಿ ನಡನ್ನ ವಲ ಕೆಟ್ಟುನ್ನು ಕಂಡು പൂമ്പാറ്റ അതിശയത്തോടെ നോക്കി നിന്നു. നല്ല ഭംഗിയുള്ള ചിലന്തി വല കാച്ചിലാളുന്നത് കണ്ട് അവൾ ചിലന്തിയോട് ചോദിച്ചു, ചിലന്തി ചേട്ട ഇതെന്തിനാണ് കെട്ടുന്നത്? അപ്പോൾ ചിലന്തി പറഞ്ഞു, ഇത് എനിക്ക് താമസിക്കാനുള്ള വീടാണ്. പൂമ്പാറ്റ പറഞ്ഞു, ചിലന്തി ചേട്ട ഹാ എന്ത് ഭംഗി, എനിക്ക് ഇത് കയറിയിരുന്ന് ഊനാലാടാൻ തോന്നുന്നു, ഊനാലാടാൻ കൊതി തോന്നുന്നു. ചിലന്തി പൂമ്പാറ്റയെ ചിലന്തി വരെ കയറ്റി അവൾ ആടാൻ അനുവദിച്ചു. കുറച്ചാടിയപ്പോൾ പൂമ്പാറ്റയ്ക്ക് മതിയായി. തേൻ കുടിക്കാൻ പൂവിലേക്ക് പറക്കാൻ ശ്രമിച്ചപ്പോൾ ചിലന്തി വരെ ഒട്ടിപ്പിടിച്ചിരിക്കുന്നത് ആണെന്ന് മനസ്സിലായി അവൾ ഉറക്കെ കരഞ്ഞു. ചിലന്തി ചേട്ട എന്നെ രക്ഷിക്കണം, എനിക്ക് പറക്കണം, വേഗം വന്ന് ഇത് കേട്ട് ചിലന്തി വലയുടെ ഉള്ളിൽ കയറി പതുക്കെ പൂമ്പാറ്റയെ വലയിൽ നിന്നും എടുത്തു പുറത്തിട്ടു. അവൾ സന്തോഷത്തോടെ ഓരോ പൂവിലും പറന്നു കയറി ഇറങ്ങി തേൻ കുടിച്ചു. ചിലന്തി ചേട്ടൻ സുഖമായി അവൻ്റെ വലയിൽ ഇരുന്ന് പൂമ്പാറ്റയെ ഭംഗി കണ്ടു രസിച്ചു. നമസ്കാരം. ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು ಕಳ್ಳಾಗು ಕಷ್ಟಗಳ ಮಲೆಯ ಬಿಡಿಸುಲೇ ಬೆಳ್ಳ ಸತ್ತೆಯಾಗು ದೀನ ದುಪ್ಪಲೇ ಬೆಳ್ಳ ಸತ್ತೆಯಾಗು ದೀನ ದುಪ್ಪಲೇ ಎಲ್ಲರೊಳಗೊಂದಾಗು ಮಂಕುತಿಮ್ಮ ಎಲ್ಲರೊಳಗೊಂದಾಗು ಮಂಕುತಿಮ್ಮ ಭಾಗತ. ಮಾನವ ಮನುಷ್ಯ ಒಂದು ಬೆಟ್ಟದಡಿಯಲ್ಲಿರುವ ಹುಲ್ಲಿನಂತೆ ಮೃದವಾಗಿರಬೇಕು, ಮನೆಗೆ ಸರಿಸುಂತರವಾಗುವಂತೆ ಮಲ್ಲಿಗೆಯಾಗಿ ನಡೆದುಕೊಳ್ಳಬೇಕು. ಕಳ್ಳಾಗು ಕಷ್ಟಗಳ ಮಲೆಯ ವಿಧಿಸುವಿಯೇ ಎಂದರೆ ನಮಗೆ ಕಷ್ಟಗಳು ಎದುರಾಗುವಾಗ ಕಲ್ಲಿನಂತೆ ಗಟ್ಟಿಯಾಗಿರಬೇಕು.
ಸಕ್ಕರೆಯಾಗುವ ದೀನ ದುರ್ಬಲರಿಂದ ಎಂದರೆ ನಮಗಿಂತ ಕಮ್ಮಿಗಿರುವವರಿಗೆ ನಾವು ಬೆಲ್ಲ ಸಕ್ಕರೆಯಾಗಿ ನಡೆದುಕೊಳ್ಳಬೇಕು. ಎಲ್ಲರೊಳಗೊಂದಾಗು ಮಂಕುತಿಮ್ಮ ಎಂದರೆ ನಾವು ಎಲ್ಲರೊಳಗೆ ಒಂದಾಗಿ ಬಾಳ್ವೆ ಮಾಡಬೇಕು ಅಂತ ಈಗ ಗದಗ ಅರ್ಥ. ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ. ಜೀವಗತಿಗೊಂದು ರೇಖಲೇಖವಿರಬೇಕು, ನವೀಕರಣವಂತೆ ದಿಕ್ಕು ದಿನವೆನಿಸೆ. ಭಾವಿಸು ಭಾವಿಸುವುದರೆಂದನ್ನು ಮೊದಲು ಕೊಳೆ ತೊರೆದಿರೆ. ಔದಿ ಜಗಕ್ಕಾದಿ ಮಂಕುತಿಮ್ಮ, ಔದಿ ಜಗಕ್ಕಾದಿ ಮಂಕುತಿಮ್ಮ. ಹಡಗು ಮತ್ತು ದೋಣಿಗಳನ್ನು ನಡೆಸುವಂತೆ ದಿಕ್ಕು ತೋರಿಸಲು ಒಂದು ದಿಕ್ಕು ಸೂಚಿ ಬೇಕು. ಈ ಬಾಲನ್ನು ನಡೆಸಲು ಸಹ ಒಂದು ಸರಿಯಾದ ದಾರಿ ಇರಬೇಕು. ಈ ದಾರಿಗೆ ಇರುವ ಎರಡು ಕಾಣಿಸಲಿಲ್ಲದೆ ಇದನ್ನು ಊಹಿಸುವುದಿಲ್ಲ. ಹೇಗೆ ಈ ಜಗತ್ತಿಗೆ ಮೊದಲು ಯಾವುದು ಯಾರಿಗಾದ್ರೂ ಹುಳಿದಿದೆಯೇ? ಧನ್ಯವಾದ. ನಗು ಸಹಜದ ಧರ್ಮ, ನಗಿಸೋದು ಪರಧರ್ಮ. ನಗುವ ಕೇಳು ತನಗು ದತ್ತಿಶಯದ ಧರ್ಮ. ನಗುವ ನಗಿಸುವ ನಗಿಸಿ ನಗುತ್ತಾ ಬಾಳುವ ವರವ. ಮಿಗೆ ನೀನು ಬೀಡಿಕೊಳ್ಳೋ ಮಂಕುತಿಮ್ಮ. ಭಾವಾರ್ಥ: ಇಡೀ ಸೃಷ್ಟಿಯಲ್ಲಿ ಪ್ರಾಣಿ ಸಂಕುಲದಲ್ಲಿ ನಗಲು ಸಾಧ್ಯವಾಗುವುದಲ್ಲಿ ಕೇವಲ ಮನುಷ್ಯ ಪ್ರಾಣಿಗೆ, ಅದು ಮನುಷ್ಯನ ಸಹಜ ಗುಣ. ಆದ್ದರಿಂದ ಮನುಷ್ಯರಿಗೆ ನಗುವುದು ಸಹಜ ಧರ್ಮ. ಅಕಸ್ಮಾತ್ ಯಾರಾದರೂ ನಗದೇ ಇದ್ದರೆ ಅವರಲ್ಲಿ ಏನೋ ಕೊರತೆ ಎಂದೇ ಅರ್ಥ. ಮನಸ್ಸಿಗೆ ಸಂತೋಷವಾದಾಗ ನಗುವುದು ಮನುಷ್ಯರ ಸಹಜ ಧರ್ಮ. ಹಾಗೆ ತಾವು ನಗುವಾಗ ತಮ್ಮ ನಗುವಿನ ಕಾರಣವನ್ನು ಇತರರೊಡನೆ ಹಂಚಿಕೊಂಡು ಅವರನ್ನು ನಗಿಸುವುದು ಪರಧರ್ಮ. ಎಂದರೆ ಪರರಿಗಾಗಿ ನಾವು ಆಚರಿಸಬೇಕಾದ ಧರ್ಮ. ಹಾಗೆಯೇ ಮತ್ತೊಬ್ಬರು ನಗುತ್ತಿರುವಾಗ ಅವರ ನಗುವಿನ ಕಾರಣವನ್ನು ನಮ್ಮ ಮನದಲ್ಲಿ ಅನುಭವಿಸಿ ಅವರ ನಗುವನ್ನು ಕೇಳುತ್ತಾ ನಾವು ನಗುವುದು ಅತಿಶಯದ ಧರ್ಮ. ಹಾಗಾಗಿ ನಾವು ನಗುವುದು ಅನ್ಯರನ್ನು ನಗಿಸುವುದು ಅಥವಾ ಅನ್ಯರ ನಗುವನ್ನು ಕಂಡು ನಾವು ನಗುವುದು ಎಲ್ಲವೂ ಮನುಷ್ಯರ ನಗೆಯ ಧರ್ಮದಲ್ಲಿ ಪರಿಭಾಷೆಯಲ್ಲಿ ಬರುತ್ತವೆ. ಆದರೆ ನಮ್ಮಲ್ಲಿ ಕೆಲವರು ನಗುವುದೇ ಇಲ್ಲ. ಮಾನಸಿಕ ರೋಗದಿಂದ ಬಳಲು ಅವರಿಗೆ ಯಾವುದೇ ವಿಷಯ ಆನಂದ ಅಥವಾ ಸಂತೋಷವನ್ನು ಕೊಡುವುದಿಲ್ಲ. ಹಾಗಾಗಿ ಅವರು ನಗುವುದಿಲ್ಲ. ಕೆಲವರು ನಾವು ಬಹಳ ಉತ್ತಮರು, ಅನ್ಯರಾಗಿ ಅಲ್ಲ, ಅವರೆದುರು ನಾವು ನಕ್ಕರೆ ಸದರವಾಗಿ ಬಿಡುತ್ತೇವೆ ಎನ್ನುವಂತಹ ದುರ್ಭಾವದ ಬಿಗುಮಾನದಿಂದ ನಗುವುದಿಲ್ಲ. ಇದು ಒಂದೇ ರೀತಿಯ ಮಾನಸಿಕ ರೋಗವೇ ಮತ್ತು ಕೆಲವರಿಗೆ ಬದುಕಿನ ಕಾರ್ಪಾನ್ಯಗಳ ನಡುವೆ ನಳಗಿ ನೊಂದು ಬೆಂದು ಪಾಪ ನೆಗೆಯನ್ನೇ ಕಳೆದುಕೊಂಡು ಬಿಟ್ಟಿರುತ್ತಾರೆ. ಕೆಲವು ಅತಿಶಯದ ವ್ಯಕ್ತಿಗಳಿದ್ದಾರೆ. ಇವರುಗಳು ಮನಸ್ಸಿನಲ್ಲಿ ಎಷ್ಟೇ ನೋವು ಕಷ್ಟ ಮತ್ತು ದುಃಖವಿದ್ದರೂ ಇಂತಹ ಸಂದರ್ಭದಲ್ಲೂ ತಾವು ನಗುತ್ತಾ ಅನ್ಯರನ್ನು ನಗಿಸುತ್ತಾ ಪರರ ನಗೆಯಲ್ಲಿ ತಾವು ಭಾಗಿಯಾಗುವ ಮನೋಭಾವಿಟ್ಟುಕೊಂಡಿರುತ್ತಾರೆ ಅಂತ ಅವರು ಅತಿ ಉತ್ತಮವಾಗಿ. ನಮಸ್ಕಾರ.
ಮಗೆದು ನಿಂಬಾಲು ಒಡೆ ಸಕದ ರಚನೆಯ ನೋಡು, ಸಗಣಿ ಹಾಲುಗಳೆರಡು ಕೊಡುವ ಗೋವಂದೇ. ಅಗಣಿತದಿ ಗಣ್ಯ ಮಗಣ್ಯ ಮಗಣಿತದಿಂದ ಸಗವೊಂದೆ ಬಹುರೂಪ ಮರುಳು ಮುನಿಯ, ಸಗವೊಂದೆ ಬಹುರೂಪ ಮರುಳ ಮುನಿಯ. ಮೊದಲು ನಾನೆನಗೆ ಮೊದಲು ಊಟ ಮೊದಲಿನ ಪೀಠ, ಮೊದಲು ನಾನೆನ್ನುವರು ಬಳಿಕ ಉಳಿದವರು. ಇದು ಲೋಕದಿಂದ ಕಲಹಗಳ ದುಃಖದ ಮೂಲ, ಅದುಮಿ ಕೊಹಂತೆಯನು ಮರುಳ ಮುನಿಯ, ಅದುಮಿ ಕೊಹಂತೆಯನು ಮರುಳ ಮುನಿಯ. ಗುರುವಿಲ್ಲವೆನ ಬೇಡ ಜಗವಿ ಜಗದ್ಗುರು, ಅರಿಮಿತ್ರ ವಿವೃತ್ಯ ಸವಿಪುತ್ರ ವರ್ಗ. ಪರಿಪರಿಯ ಪಾಠಗಳ ಕಲಿಸುತ್ತಿರ್ಪರು ನಿನಗೆ, ಅರಿತುಕೊಲನುವಾಗು ಮರುಳು ಮುನಿಯ, ಅರಿತುಕೊಲನಲುವಾಗು ಮರುಳು ಮುನಿಯ. ಜಗದೆ ನೀಂ ಕೊಂಡದ್ದೇ ಜಗದೆ ನೀಂ ಕೊಟ್ಟದ್ದೇ, ಮಿಗಿಲಾವುದೆರಡರಳು ನಿನ್ನ ಬೆಲೆ ಏನು. ಬಗೆಯದಿ ಲೆಕ್ಕವನು ಜಗದುನಿಸ ನುಂಬುವನು, ಮೃಗ ಮಾತ್ರ ನಲ್ಲವೆಮ್ಮರುಳು ಮುನಿಯ, ಮೃಗ ಮಾತ್ರವೆಲ್ಲಮ್ಮರುಳು ಮುನಿಯ. ಬದುಕೆಂಬ ಹೆಸರಿನಲ್ಲಿ ನಿಮ್ ಜಗ ಜಗ ನಿನ್ನ, ಕುದಿಸುತ್ತ ಕೆದುಕುತ್ತ ಕುಳು ಕುಳುತ್ತಿರುವಂದು. ಬದಲಾಗದೆಂತು ನಿಮ್ಮಿರ್ಪುದಿ ನಿಮ್ಮಾಟ, ವಿಧಿಯ ನಿತ್ಯ ವಿಲಾಸ ಮರುಳು ಮುನಿಯ, ವಿಧಿಯ ನಿತ್ಯ ವಿಲಾಸ ಮರುಳು ಮುನಿಯ. ಲೋಕಶ ನಿಮ್ಮ ನಿರಾಂಕುಶ ರಾಜ್ಯದಲ್ಲಿ, ಲೋಕಸಭೆಯೊಂದಿಲ್ಲ ದೂರಿ ಕೊಲೆ ಕೊಲೆಯ. ಸಾಕು ನಮಗೆ ಹಳೆಯ ಸೊಟ್ಟು ಸೊಟ್ಟಿನ ಸೃಷ್ಟಿ, ಬೇಕು ಪ್ರಜಾ ಸೃಷ್ಟಿ ಮರುಳ ಮುನಿಯ, ಬೇಕು ಪ್ರಜಾ ಸೃಷ್ಟಿ ಮರುಳ ಮುನಿಯ. ನೀನೊಬ್ಬ ಜಗದೊಳಗೆ ನಿನ್ನೊಳಗೊಂದು ಜಗ, ನೀನೆ ಜಗ ನೀನಿರದೆ ಜಗ ಉಂಟೆ ನಿನಗೆ. ತಾನೆ ಜಗವೆಂದ ತಂಗೆ ಹಾಗೆಯಲ್ಲಿ, ಏನಿದು ದಹಂಗನ್ಯ ಮರುಳು ಮುನಿಯ, ಏನಿಹು ದಹಂಗನ್ಯ ಮರುಳು ಮುನಿಯ. ಬಗೆದು ನೀ ಬಾಲು ಒಡೆ ಜಗದ ರಚನೆಯ ನೋಡು, ಸೆಗಣಿ ಹಾಲುಗಳೆರಡು ಕೊಡುವ ಗೋವೊಂದೇ. ಅಗಣಿತ ದಿಗನ ಮಗಣ್ಯ ಮಗಣಿತದಿಂದ ಜಗವೊಂದೇ ಬಹುರೂಪ ಮರುಳ ಮುನಿಯ. ಮೊದಲು ನಾನೆನಗೆ ಮೊದಲು ಊಟ ಮೊದಲಿನ ಪೀಠ, ಮೊದಲು ನಾನೆನ್ನುವರು ಬಳಿಕ ಉಳಿದವರು. ಇದನ್ನು ಲೋಕವೆಲ್ಲ ಕಲಹಗಳ ದುಃಖದ ಮೂಲ, ಅದುಮಿಕೋ ಹಂತೆಯನ್ನು ಮರುಳ ಮುನಿಯ. ಗುರುವಿಲ್ಲೆನ ಬೇಡ ನನಗೆ ಜಗವೇ ಜಗದ್ಗುರು, ಅರಿಮಿತ್ರ ವಿಭುಗತ್ಯ ಸತಿಪುತ್ರ ವರ್ಗ. ಪರಿಪರಿಯ ಪಾಠಗಳ ಕಲಿಸುತ್ತಿರುವರು ನನಗೆ, ಅರಿತುಕೊಳ್ಳನುವಾಗು ಮರುಳ ಮುನಿಯ. ಜಗದೆ ನೀ ಕೊಂಡದ್ದೇ ಜಗಕ್ಕೆ ನೀ ಕೊಟ್ಟದ್ದೇ, ಮಿಗಿಲಾಗುದೆರಡೋಲು ನಿನ್ನ ಬೆಲೆ ಏನು. ಬಗೆಯದಿ ಲೆಕ್ಕವನ್ನ ಜಗದ್ಗುನಿಸ ನುಂಬುವನು, ಮೃಗ ಮಾತ್ರನಲ್ಲವೇ ಮರುಳ ಮುನಿಯ. ಬದುಕೆಂಬ ಹೆಸರಿನಲ್ಲಿ ನಿಂಜಗ ಜಗವ ನಿನ್ನ, ಕುದಿಸುತ್ತ ಕೆದೆಕುತ್ತ ಕುಲುಕೊಂತಿರುವಂದು. ಬದಲಾಗದೆಂತೂ ನಿಮೃದ್ಧಿ ನಿಮ್ಮಾಟ, ವಿಧಿಯ ನಿತ್ಯ ವಿಲಾಸ ಮರುಳ ಮುನಿಯ. ಲೋಕಶ ನೆಮ್ಮಿರಂಕುನವನ ರಾಜ್ಯದಲ್ಲಿ, ಲೋಕಸಭೆಯೆಂದಿಲ್ಲ ದೂರಿ ಕೊಲೆ ಕೊಲೆಯ. ಸಾಕು ನಮಗೆ ಹಲೇನು ಸೊಟ್ಟು ಹೊಚ್ಚಿನ ಸೃಷ್ಟಿ, ಬೇಕು ಪ್ರಜಾ ಸೃಷ್ಟಿ ಇದೇವೆ ಮರುಳ ಮುನಿಯ. ನೀನೊಬ್ಬ ಜಗದೊಳಗೆ ನಿನ್ನೊಳಗೊಂದು ಜಗ, ನೀನೆ ಜಗ ನಿನ್ನಿಂದ ಜಗ ಉಂಟೆ ನಿನಗೆ. ತಾನೆ ಜಗವೆಲ್ಲೆಂದರಿತಂಗೆ ಹಗೆಯಲ್ಲಿ, ಏನಾಹುದವಂಗನ್ಯ ಮರುಳ ಮುನಿಯಾ.